ಈಗ ನೋಡ್ರಿ ನಮ್ಮ ಫ್ರೆಂಡ್ ಒಬ್ಬ ಬರ್ಲಾ ಅಲ್ಲತ್ತಿನ ಹ್ಯಾಂಗ ನೀವು ರೆಡಿ ಮಾಡ್ತೇವೆ ಫೈನಲಿ. ಬೇಡ ಹೆಣ್ಣೆ You see? स्नैक्स अरे यार व्लॉग है यार, व्लॉग है, व्लॉग वीडियो नहीं है, व्लॉग है, तो टेंशन मत ले भाई। क्या है भाई वो? क्या बना रहा है? कन्याकुमारी को जाने वाली एक्सप्रेस प्लेटफॉर्म नंबर 7 पर Come and fly away with me. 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 Don't you be afraid, everything will change. You and I jumping off the edge. They say dreamers never die, so come and fly. Come and fly away with me. We're rising, we're falling, we're making ಹಾಯ್ ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿ. ನಿನ್ನೆ ಪೂರ್ತ ಏನು ವಿಡಿಯೋ ಮಾಡೋದಾಗಿಲ್ಲ, ಇವತ್ತ ಫುಲ್ ವಿಡಿಯೋ ಮಾಡೋಣ ಅಂತೀವಿ. ಅಷ್ಟ ನಮ್ಮ ಟ್ರೈನ್ ಈಗ ಟೋಟಲ್ 32 ಗಂಟೆ ಜರ್ನಿ ಇದೆ ನಮ್ಮದು ಕನ್ಯಾಕುಮಾರಿ ತನಕ. ಅದ್ರಾಗ ಅದು 30 ಗಂಟೆದಾಗ 4 ಸ್ಟೇಟ್ ಕವರ್ ಮಾಡ್ತದೆ, 4 ಸ್ಟೇಟ್ದಾಗ ಓಡಾಡ್ತದೆ. ಫಸ್ಟ್ ಕರ್ನಾಟಕ, ಆಂಧ್ರ ಪ್ರದೇಶ್, ತಮಿಳ್ನಾಡು, ಆಮೇಲೆ ಕೇರಳ ಮತ್ತು ತಿರ್ಗಾ ತಮಿಳ್ನಾಡಿಗೆ ಬರ್ತದೆ. ಕರ್ನಾಟಕದಾಗ ಯಾವ್ಯಾವ ಅಂದ್ರೆ ಕಲ್ಬುರ್ಗಿ, ವಾಡಿ, ಯಾದಗಿರಿ, ರಾಯಚೂರು, ಮಂತ್ರಾಲಯ. ಮತ್ತು ಮಂತ್ರಾಲಯ ಆದ್ಮೇಲೆ ಆಂಧ್ರ ಪ್ರದೇಶದಾಗ ಹೋಗ್ತದೆ. ಆಂದೋನಿ, ಗುಂತಕಲ್, ತಿರುಪತಿ, ಜೋಲಾರ್ಪೇಟ್ ಆದ್ಮೇಲೆ ತಮಿಳ್ನಾಡು ಚಲೋ ಆಗ್ತದೆ. ಸಲೀಂ ಜಂಕ್ಷನ್, ಕೊಯಮತ್ತೂರ್, ಇನ್ನೂ ಒಂದು ಸ್ಟೇಷನ್ಗಳವ ತಮಿಳ್ನಾಡುದಾಗ. ಅಲ್ಲಿಂದ ನೆಕ್ಸ್ಟ್ ಕೇರಳದಾಗ ಹೋಗ್ತೀವಿ ಟ್ರೈನ್ ಭಾಳಷ್ಟು. ಕೇರಳದಾಗ ಎರ್ನಾಕುಲಂ, ತಿರುವನಂತಪುರಂ, ನಾಗರ್ಕೋಯಿಲ್,
ಅದು ಆದ್ಮೇಲೆ ಮತ್ತೆ ರಿಟರ್ನ್ ತಮಿಳ್ನಾಡದಾಗ ಬರ್ತದೆ. ತಮಿಳ್ನಾಡು ಕನ್ಯಾಕುಮಾರಿ ಜಂಕ್ಷನ್ದಾಗ ಬರ್ತದೆ. ಅಲ್ಲಿ ನೋಡ್ರದ ಫುಲ್ ಮುಗುಲ್ದಾಗ ಹೋಗಿ ನೋಡಿ ಗುಡ್ಡ. ಪ್ರಕೃತಿ ನಮ್ಮ ಬದುಕಿನ ಭಾಗವಲ್ಲ, ನಾವು ಪ್ರಕೃತಿಯ ಒಂದು ಭಾಗವಷ್ಟೇ. ಎಷ್ಟು ವಿಸ್ಮಯ ಈ ಪ್ರಕೃತಿ, ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ನಾವು ತೆಗೆದೇ ಜನರಲ್ ಟಿಕೆಟ್ ತೆಗೆದಿದ್ದೇವೆ. ಅದ್ರಾಗ ಫುಲ್ ಟ್ರೈನ್ ಓಡಾಡತ್ತಿದ್ದೇವೆ. ಜನರಲ್ ಟಿಕೆಟ್ ಈಗ ನಾವು AC ಹೋಗಿ ಹೋಗ್ಲತ್ತಿದ್ದೆವು. ಹೇಳಿ ಕೇಳಿ ಉತ್ತರ ಕರ್ನಾಟಕ ಮಂದಿ AC ಹೋಗಿದಾಗ ಜರ ರೆಸ್ಟ್ ಗಿಸ್ಟ್ ಮಾಡಿ ಮತ್ತೆ ಆಫೀಸ್ ಹೋಗೋದು. ಜನರಲ್ ಟಿಕೆಟ್ ತೆಗ್ದಿರೋ ನೀವು AC ಹೋಗಿದಾಗ ಯಾಕ? ಹಾಂ Run. Why are you running? Why are you running?
तोड़ दो